ಕೊರೆಯತ ಸಾಕು, ನಮ್ಗೆ ಇಷ್ಟೇ ಬೇಕಾಗಿದ್ದು. ಶಾಸ್ತ್ರ ಇನ್ನೂ ಇದೆ, ಮುಗ್ದಿಲ್ಲ. ಮಾಂಗಲ್ಯ ತರಣೆ ಮುಗಿತಲ್ಲ, ಇನ್ನೇನ್ ಬೇಕು ಪುರೋಹಿತ್ರೆ? ಬನ್ನಿಮ್ಮ, ಒಂದಿಬ್ರು ಬಂದು ಆರತಿ ಮಾಡಿ. ರಾಜೀವ್ಗೂ ಮತ್ತೆ ಪ್ರೀತಿಗೂ ವಿವಾಹ ನಡೆದೇ ಹೋಗಿತ್ತು. ಮದ್ವೆ ಅಂದ್ರೆ ಏನು ಅಂತ ಗೊತ್ತಿಲ್ದಿರೋ ವಯಸ್ಸಲ್ಲಿ ಅದಾಗೋಗಿತ್ತು. ಅದು ಗೊಂಬೆ ಆಟ, ಸ್ಟೂಡೆಂಟ್ ಟೀಚರ್ ಆಟ, ಮನೆ ಕಟ್ಟೋ ಆಟ, ಡಾಕ್ಟರ್ ಆಟ, ಚುಕುಬುಕು ಟ್ರೈನ್ ಆಟದ ಥರ ಮಕ್ಕಳು ಮದ್ವೆ ಆಟ ಆಡಿದ್ರು. ಆದ್ರೆ ಈ ಬಾರಿ ಆಟದಲ್ಲಿ ಒಡವೆ ವಸ್ತ್ರಗಳಿದ್ವು. ದೊಡ್ಡೋರು ಮಕ್ಕಳಿಗೆ ಮದ್ವೆ ಮಾಡಿಸಿಬಿಟ್ರು. ಪಾಪ ಮಕ್ಕಳು ಅದನ್ನ ಆಟ ಅನ್ಕೊಂಡು ಖುಷ್ ಖುಷಿಯಾಗಿದ್ರು. ಆದ್ರೆ ಚಿಕ್ಕ ವಯಸ್ಸಲ್ಲಾದ ಮದ್ವೆನ ಆ ಹುಡುಗಿ ಬೆಳೆದ್ ದೊಡ್ಡೋಳಾದ್ಮೇಲೆ ಧಿಕ್ಕರಿಸಿದ್ಲು. ಆದ್ರೂ ಆ ಭೂತದ ನೆರಳು ಅವಳನ್ನ ಬೇರೆ ರೀತಿಲಿ ಕಾಡ್ದಕ್ ಶುರು ಮಾಡ್ತು. ಹೇಗಿದ್ಯಮ್ಮ ಪ್ರೀತಿ? ನಾನ್ ಚೆನ್ನಾಗಿದ್ದೀನಿ, ನೀವ್ಯಾಕೆ ಇಲ್ಲಿಗೆ ಬಂದ್ರಿ? ಏನಮ್ಮ ಹೀಗೆ ಹೇಳ್ತಾ ಇದ್ಯಾ, ನಿನ್ನ ಮನೆ ಸೊಸೆ. ನೋಡ್ ಪ್ರೀತಿ, ನೀನ್ ಇಷ್ಟಿನ ಓದ್ಬೇಕು ಅಂತ ಹೇಳ್ದೆ, ಈಗೆಲ್ಲ ಮುಗೀತಲ್ವಾ, ಇವಾಗ್ಲಾದ್ರೂ ಮನೆಗ್ ಬಾ. ನೋಡು, ನಾನೇನ್ ಬಾಂಡ್ ಪೇಪರ್ ಮೇಲೆ ಬರೆದ್ ಕೊಟ್ಟಿದ್ದೀನ ನಿನ್ ಜೊತೆ ಬಂದು ಸಂಸಾರ ಮಾಡ್ತೀನಿ ಅಂತ? ನನಗೆ ಇದೆಲ್ಲ ಇಷ್ಟ ಆಗಲ್ಲ. ಇಷ್ಟ ಇದೆಯೋ ಇಲ್ವೋ, ನಮ್ಮಿಬ್ರು ಮದ್ವೆ ನಡೆದೋಗಿದೆ, ಇವಾಗ ನೀನ್ ನನ್ನ ಹೆಂಡತಿ. ಏನು ಮದ್ವೆನ? ಅದು ಮದ್ವೆನೆ ಅಲ್ಲ, ಕಾನೂನಿನ ಪ್ರಕಾರ ಇದಕ್ ಮಾನ್ಯತೆನೆ ಇಲ್ಲ. ಏನಮ್ಮ ನೀನು ಕಾನೂನು ಅದು ಇದು ಅಂತೆಲ್ಲ ಮಾತಾಡ್ತಾ ಇದೀಯಾ? ಅವತ್ ನಿಮ್ಮಪ್ಪ ಹೌದ್ರ ಹೇಳಿದ್ರು ಅಂತ ನಮ್ಮ ಹತ್ರ ಬಂದು ಕೈ ಕಾಲು ಹಿಡ್ಕೊಂಡ್ರು. ನಿನಗ್ ನೆನ್ಪಿದ್ಯೋ ಇಲ್ವೋ, ಅಣ್ಣನ್ ಕೇಳು ಗೊತ್ತಾಗತ್ತೆ. ಗೊತ್ತಿದ್ರೇನು ಇವಾಗ? ಅದು ಆಗ, ಹಾಗಂತ ಈಗ ಒಪ್ಕೊಳಕಾಗತ್ತ ಅದನ್ನೆಲ್ಲ? ನಮ್ಮ ಅಪ್ಪನಿಗೆ ಬುದ್ಧಿ ಇರ್ಲಿಲ್ಲ. ಈ ಮದುವೆ ನಡೆದ್ರೆ ಅಮ್ಮ ಹುಷಾರಾಗ್ತಲೇ ಅಂತ ಯಾವ್ದೋ ಡೋಂಗಿ ಬಾಬಾ ಹೇಳದ್ನಂತೆ. ಇವ್ರು ಕೇಳಿದ್ರು, ಮದುವೆನು ಮಾಡಿದ್ರು. ಆದ್ರೇನಾಯ್ತು, ಅಮ್ಮ ಬದುಕಿದ್ಲ? ಈ ಮದುವೆ ಆದ 4 ತಿಂಗಳಿಗೆ ಅಮ್ಮ ತೀರ್ಕೊಂಡ್ಲು. ಇರ್ಬೋದು, ಆದ್ರೆ ನಿಮ್ಮಪ್ಪ ಅಮ್ಮ ಅವತ್ತು ದಾರಿ ಎತ್ಕೊಟ್ಟಿರೋದು ಸುಳ್ಳ? ಅಪ್ಪನೇ ಇಲ್ಲ, ಅಪ್ಪ ಹಾಕಿದ ಹಾಲದ ಮರಕ್ಕೆ ನಾವ್ಯಾಕೆ ನೀಳು ಹಾಕೋಬೇಕು? ಬೆಳೆದ್ ಬಿಟ್ಟಿದ್ದೀರಪ್ಪ, ಬುದ್ಧಿವಂತಿಕೆ ಮಾತಾಡ್ತಾ ಇದ್ದೀರಾ? ಬುದ್ಧಿವಂತಿಕೆ ಏನೂ ಇಲ್ಲ, ಮಣ್ಣು ಇಲ್ಲ, ಇವ್ರಿಗೆ ಚರ್ಬಿ ಜಾಸ್ತಿ ಆಗಿದೆ. ರಾಜೀವ್, ಮಾತಿನ ಮೇಲೆ ನಿಗಾ ಇರ್ಲಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನಿನ್ ಗತಿ ಏನಾಗತ್ತೆ ಅಂತ ಗೊತ್ತಾ ನಿನ್ಗೆ? ಈ ನಾಟಕ ಯಾಕೆ ಆಡ್ತಿದ್ಯಾ ಅಂತ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನೀನ್ ವಿಜಯಿಂದ ಓಡಾಡ್ತಿರೋ ವಿಷಯ ನನ್ಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಇದು ನನ್ ಸ್ವಂತ ವಿಷಯ, ನಿನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಅದನ್ನ ಕೇಳಕ್ ನೀನ್ ಯಾರು? ನಾನ್ ಯಾರಾ? ತೋರಿಸ್ತೀನಿ ಇರು, ನೀನ್ ಆಡಿದ್ದೆ ಆಟ ಆಗ್ಬಿಟ್ಟಿದೆ, ನೋಡ್ತಾ ಇರು.